ಗೊರಕೆ ಸಾಮಾನ್ಯವೆಂದು ಹಲವರು ಭಾವಿಸಿದರು. ಜೋರಾಗಿ ಮತ್ತು ನಿರಂತರವಾಗಿ ಗೊರಕೆ ಹೊಡೆಯುವುದು ಕೆಲವೊಮ್ಮೆ ಗಂಭೀರ ಆರೋಗ್ಯ ಸಮಸ್ಯೆಯ ಸಂಕೇತವಾಗಿರಬಹುದು. ವಿಶೇಷವಾಗಿ ಗೊರಕೆಯ ನಡುವೆ ಕೆಲವು ಸೆಕೆಂಡುಗಳ ಕಾಲ ಉಸಿರಾಟ ನಿಂತು ಬಳಿಕ ಏದುಸಿರು ಬಿಡುತ್ತಿದ್ದರೆ ಅದು ಅಬ್ಸ್ಟ್ರಾಕ್ಟಿವ್ ಸ್ಲೀಪ್ ಆಪ್ನಿಯಾ ಎಂಬ ನಿದ್ರಾ ಸಮಸ್ಯೆಯ ಲಕ್ಷಣವಾಗಿರಬಹುದು. ಈ ಸ್ಥಿತಿಯಿಂದ ದೇಹಕ್ಕೆ ಸಾಕಷ್ಟು ಆಮ್ಲಜನಕ ದೊರೆಯದೆ ಅಧಿಕ ರಕ್ತದೊತ್ತಡ, ಹೃದಯ ಕಾಯಿಲೆ ಹಾಗೂ ಪಾರ್ಶ್ವವಾಯು ಅಪಾಯ ಹೆಚ್ಚಾಗುತ್ತದೆ. ಬೆಳಗ್ಗೆ ತಲೆನೋವು, ದಿನವಿಡೀ ಆಯಾಸ, ಅತಿಯಾದ ನಿದ್ರೆ, ಏಕಾಗ್ರತೆ ಕುಂಠಿತವಾಗುವುದು ಮುಂತಾದ ಲಕ್ಷಣಗಳು ಕಂಡುಬರಬಹುದು. ಸಮಸ್ಯೆ ತಗ್ಗಿಸಲು ಆರೋಗ್ಯಕರ ತೂಕ ಕಾಪಾಡಿಕೊಳ್ಳುವುದು, ಬದಿಗೆ ಮಲಗುವುದು, ಮದ್ಯಪಾನ ಮತ್ತು ಧೂಮಪಾನದಿಂದ ದೂರವಿರುವುದು, ನಿಯಮಿತ ವ್ಯಾಯಾಮ ಹಾಗೂ ಸಾಕಷ್ಟು ನಿದ್ರೆ ಅಗತ್ಯ. ಗೊರಕೆ ಪ್ರತಿದಿನ ಜೋರಾಗಿ ಕೇಳಿ ಬರುತ್ತಿದ್ರೆ ಅಥವಾ ಉಸಿರಾಟ ಪದೇ ಪದೇ ನಿಲ್ಲುವ ಅನುಭವವಾಗುತ್ತಿದ್ರೆ ತಕ್ಷಣ ವೈದ್ಯರು ಅಥವಾ ನಿದ್ರಾ ತಜ್ಞರನ್ನು ಸಂಪರ್ಕಿಸಿ ಪರೀಕ್ಷೆ ಮಾಡಿಸಿಕೊಳ್ಳುವುದು ಅತ್ಯಂತ ಮುಖ್ಯ.